ಹೆಲೋ ಗೈಸ್, ಪಿ ಸಿ ಕುಮಾರ್ ಇನ್ಫೋಟೆಕ್ಗೆ ಸ್ವಾಗತ. ಸೊ ಇವತ್ತು ಬಂದ್ಬಿಟ್ಟು ಪಿ ಸಿ ಒಂದು ಬಿಲ್ಡ್ ಮಾಡಿದ್ದೀವಿ. ಸೊ ಇದು ಒಂದು ಫಾದರ್ ಇಂದ ಒಂದು ಸಣ್ಣ ಗಿಫ್ಟ್ ಇದೆ, ಏನೋ ಅವ್ರು ಫಸ್ಟ್ ರ್ಯಾಂಕ್ ತೆಗ್ದಿರಂತ. ಸೊ ಪ್ರಾಸೆಸರ್ ಸ್ಪೆಕ್ಸ್ ಮಾತ್ರ, ಪಿ ಸಿ ಸ್ಪೆಕ್ಸ್ ಮಾತ್ರ ಬನ್ನಿ. ಸೊ ಪ್ರಾಸೆಸರ್ ಯೂಸ್ ಮಾಡೋದು ಬಂದ್ಬಿಟ್ಟು ryzen 7 9800X 3D ಇದೆ. ಸೊ ಮದರ್ ಬೋರ್ಡ್ ಬಂದ್ಬಿಟ್ಟು MSI ಬ್ರ್ಯಾಂಡ್ ಇಂದ ಬರೋದು 850 ಗೇಮಿಂಗ್ ಪ್ಲಸ್ 5560 ವರ್ಷನ್ 80X ಮದರ್ ಬೋರ್ಡ್ ಇದೆ. ಸೊ ಸ್ಟೋರೇಜ್ ಬಂದ್ಬಿಟ್ಟು 2TB ಕಿಯೋಕ್ಸಿಯಾ ಬ್ರ್ಯಾಂಡ್ ಇಂದ ಬರೋದು Gen 5 SSD ವಿತ್ ರೀಡ್ ರೈಟ್ ಸ್ಪೀಡ್ ಆಫ್ 10,000 Mbps ಇದೆ. ಮತ್ತೆ ರ್ಯಾಮ್ ಮಾತಾಡೋಣ. ರ್ಯಾಮ್ ಬಂದ್ಬಿಟ್ಟು ಪೇಟ್ರಿಯಾಟ್ದು 32GB 16x2 CL30 ವೇರಿಯಂಟ್ ಇದೆ. ಮೇನ್ ಜಿ ಪಿ ಯು ಮಾತಾಡೋಣ. ಜಿ ಪಿ ಯು ಬಂದ್ಬಿಟ್ಟು MSI ಬ್ರ್ಯಾಂಡ್ ಇಂದ ಬರೋದು 5070 Ti Shadow 3X OC. ಮತ್ತೆ ಪಿ ಎಸ್ ಯು ಮಾತಾಡೋಣ. ಪಿ ಎಸ್ ಯು ಬಂದ್ಬಿಟ್ಟು ಡೀಪ್ ಕೂಲ್ ಬ್ರ್ಯಾಂಡ್ ಇಂದ ಬರೋದು 850W 80+ ಗೋಲ್ಡ್ ಫುಲ್ಲಿ ಮಾಡ್ಯುಲರ್ ಇದೆ. ಮತ್ತೆ ಕೂಲರ್ ಬಂದ್ಬಿಟ್ಟು MSI ಬ್ರ್ಯಾಂಡ್ ಇಂದ ಬರೋದು ಕೋರ್ ಲಿಕ್ವಿಡ್ A13 360mm ARGB ವೇರಿಯಂಟು. ಸೊ ಕ್ಯಾಬಿನೆಟ್ ನೀವು ನೋಡ್ಬೋದು. ಕ್ಯಾಬಿನೆಟ್ ಬಂದ್ಬಿಟ್ಟು ಲಿಯಾನ್ಲಿ 207 ಕ್ಯಾಬಿನೆಟ್ ಇದೆ. ನಿಮಗೂ ಇಂಥ ಪಿ ಸಿ ಬಿಲ್ಡ್ ಮಾಡ್ಬೇಕಂದ್ರೆ ವಿಸಿಟ್ ಮಾಡಿ ಪಿ ಸಿ ಕುಮಾರ್ ಇನ್ಫೋಟೆಕ್. ಬೆಸ್ಟ್ ಡೀಲ್ ಗ್ರ್ಯಾಬ್ ಮಾಡ್ಕೊಂಡು ತಗೊಂಡೋಗಿ. ಥ್ಯಾಂಕ್ ಯು.